ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ನೇತ್ರ ಕನ್ನಡ ಲಾಗ್. ಇದೇ ನಾವು ಪ್ರೆಸ್ಟೀಜ್ ಕಂಪ್ನಿಯ ಪಾಪ್ಯುಲರ್ ಪ್ಲಸ್ ಅಂತಕ್ಕಂಥ ಒಂದು ಕಾಂಬಿನೇಷನ್ ಪ್ಯಾಕ್ ಇರತಕ್ಕಂಥ ಒಂದು ಇಂಡಕ್ಷನ್ ಬೇಸ್ಡ್ ಅಲ್ಯೂಮಿನಿಯಂ ಕುಕ್ಕರನ್ನು ಅನ್ಬಾಕ್ಸ್ ಮಾಡಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತೇಳಿ ತೊಗೋಬಹುದಾ ರೇಟಿಗೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಇದು ನಾವು ಫ್ಲಿಪ್ಕಾರ್ಟಲ್ಲಿ ಖರೀದಿ ಮಾಡಿದ್ವಿ. ಇದರ ಫ್ಲಿಪ್ಕಾರ್ಟ್ನಲ್ಲಿ ಇದು ನಮಗೆ 2600 ಸಮಥಿಂಗ್ ರೂಪಾಯಿಗೆ ನಮಗೆ ಸಿಕ್ತಿದ್ದು. ಅದರ ಬಿಲ್ ಆಮೇಲೆ ಹಾಕ್ತೀನಿ, ಅದು ಅಮೌಂಟ್ ಎಷ್ಟಿದೆ ಅಂತ ತಮ್ಮನೇಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಮೊದಲನೇದಾಗಿ ಪ್ರೆಸ್ಟೀಜ್ ಪಾಪ್ಯುಲರ್ ಪ್ಲಸ್ ಅಂತಕ್ಕಂಥ ಈ ಒಂದು ಪ್ರೆಷರ್ ಕುಕ್ಕರ್ನ ಬಾಕ್ಸ್ ಮೇಲೆ ಏನೇನು ಕೊಟ್ಟಿದ್ದಾರೆ ಅವರು ಅಂದರೆ, ಇದು ಒರಿಜಿನ್ ಅಲ್ಯೂಮಿನಿಯಂ ಇಂದ ತಯಾರಿಸಿರ್ತಕ್ಕಂಥ ಒಂದು ಕುಕ್ಕರ್ ಅಂತೆ. ವೆಯ್ಟ್ ವಾಲ್ವ್ ಇದೆಯಂತೆ, ಮೆಟಾಲಿಕ್ ಸೇಫ್ಟಿ ಪ್ಲಗ್, ಗ್ಯಾಸ್ ಆ್ಯಂಡ್ ಇಂಡಕ್ಷನ್ ಕಂಪ್ಯಾಟಿಬಿಲಿಟಿ, ಗ್ಯಾಸ್ಕೆಟ್ ರಿಲೀಸ್ ಸಿಸ್ಟಮ್. ಒಟ್ಟು ಪ್ರೆಸ್ಟೀಜ್ ಕಂಪ್ನಿ ಅಂದರೆ ಅದೊಂದು ನಂಬಿಕೆ ಹೆಸರಾಗಿರ್ತಕ್ಕಂಥ ಒಂದು ಕಂಪ್ನಿ ಆಗಿದೆ. ನೋಡೋಣ ಇದನ್ನೀಗ. ಮೊದಲನೇದಾಗಿ ಇದು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಆಗಿದೆ. ಇದು ನೋಡಲಿಕ್ಕೆ ಈ ಕಡೆ ಎಲ್ಲ ಸೇಫ್ಟಿ ವರ್ಷನ್ ಕೊಟ್ಟಿದ್ದಾರೆ ನೋಡಿ. ಈ ಕಡೆ ಒರಿಜಿನ್ ಅಲ್ಯೂಮಿನಿಯಂ ಅಂದರೆ, ಒರಿಜಿನ್ ಅಲ್ಯೂಮಿನಿಯಂ ಅಂದರೆ ಅದು ಲಿಕ್ವಿಡ್ ಅಲ್ಯೂಮಿನಿಯಂ, ರಾ ಮೆಟೀರಿಯಲ್ ಅಲ್ಯೂಮಿನಿಯಂನಿಂದ ತಯಾರಿಸಿರ್ತಕ್ಕಂಥದ್ದು. ಅನಂತರ ಸೇಫ್ಟಿ ಪ್ಲಗ್ ಇದೆ, ಮತ್ತು ಗ್ಯಾಸ್ ಇಂಡಕ್ಷನ್ ಕಂಪ್ಯಾಟಿಬಿಲಿಟಿ. ಇದು ಇಂಡಕ್ಷನ್ ಕಂಪ್ಯಾಟಿಬಿಲಿಟಿ ಕಾಮನ್ ಆಗುತ್ತೆ. ಹ್ಯಾಂಡಲ್ಸ್ ಇನ್ನು ಮಾಮೂಲಾಗಿ ಎಲ್ಲ ಕುಕ್ಕರ್ಲಿ ಏನು ಕೊಟ್ಟಿರ್ತಾರೋ ಅದನ್ನು ಎಲ್ಲವರು ಕೊಟ್ಟಿದ್ದಾರೆ. 5 ಇಯರ್ ವಾರಂಟಿ ಅಂತೇಳಿ ಕೂಡ ಅವರಿಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಇದು 3 ಕುಕ್ಕರು ಇದರೊಳಗೆ ಇರ್ತವೆ. ಅದರಲ್ಲಿ ಒಂದು 2 ಲೀಟ್ರದ್ದು, ಒಂದು 3 ಲೀಟ್ರದ್ದು, ಮತ್ತೊಂದು 5 ಲೀಟ್ರದ್ದು. ಇಲ್ಲಿ 2ಕ್ಕೆ ಅವರು ಕ್ಯಾಪನ್ನು ಕೊಟ್ಟಿರ್ತಾರೆ, ಇನ್ನು ಒಂದು ಕ್ಯಾಪ್ ಇರೋದಿಲ್ಲ. ಈ 3 ಲೀಟ್ರ್ ಕ್ಯಾಪೇ ಇದಕ್ಕೆ ಅಡ್ಜಸ್ಟ್ ಆಗೋದ್ರಿಂದ 3 ಲೀಟ್ರ್ ಕ್ಯಾಪು 2 ಲೀಟ್ರು ಒಂದು ಕುಕ್ಕರಿಗೆ ಅಡ್ಜಸ್ಟ್ ಆಗುತ್ತೆ. ಅದನ್ನೇ ಯೂಸ್ ಮಾಡ್ಕೋಬೇಕಾಗುತ್ತೆ ನಾವು. ಇನ್ನು ಇದರ ಒಂದು ವಾರಂಟಿ ಬಿಲ್ನಲ್ಲಿ ನೋಡಿ, ನಿಮ್ಗೆ ಆಗಲೇ ರೇಟಿಂದ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. 2381 ರೂಪಾಯಿ ಪ್ಲಸ್ 285 ರೂಪಾಯಿ GST. ಟೋಟಲ್ ಅಮೌಂಟ್ ಬಂದುಬಿಟ್ಟು 2667ರಲ್ಲಿ 67 ರೂಪಾಯಿಗೆ ಇದು ನನಗೆ ಫ್ಲಿಪ್ಕಾರ್ಟ್ನಲ್ಲಿ ನಾನು ಇದನ್ನು ಖರೀದಿ ಮಾಡಿದ್ದೀನಿ. ಬನ್ನಿ ಇದನ್ನೀಗ ಅನ್ಬಾಕ್ಸ್ ಮಾಡಿ ಪ್ರಾಡಕ್ಟ್ ಹೇಗಿದೆ, ಕುಕ್ಕರ್ಗಳು ಹೇಗಿದ್ದಾವೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಹ್ಯಾಂಡಲ್ಸು. 3 ಕುಕ್ಕರಿಗೂ ಕೂಡ ಹ್ಯಾಂಡಲ್ಸನ್ನು ಅವರಲ್ಲಿ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲೊಂದು ಹ್ಯಾಂಡಲ್ ಇದೆ, ಇಲ್ಲಿ ಕೂಡ ಇದೆ. ಅದಕ್ಕೆ ತಕ್ಕಂಥ ಆ ಸ್ಕ್ರೂಗಳೆಲ್ಲವೂ ಕೂಡ ಅವರ ಒಂದು ಪ್ಯಾಕೇಜಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವೆಂತೂ ಓಪನ್ ಮಾಡಿ ತೋರಿಸ್ತೀವಿ. ತುಂಬ ಒಳ್ಳೆಯ ಪ್ಯಾಕೇಜನ್ನು ಅವರು ಮಾಡಿದ್ದಾರೆ. ಇಲ್ಲಿ ತುಂಬ ಸೇಫ್ಟಿಯಾಗಿ ಪ್ರಾಡಕ್ಟನ್ನು ತಲುಪಿಸುವಂಥ ಕೆಲಸ ಪ್ರೆಸ್ಟೀಜ್ ಕಂಪ್ನಿಯವರು ಮಾಡಿದ್ದಾರೆ. ಫೈವ್ ಲೀಟರ್ಸ್ ಕುಕ್ಕರ್ ಅಲ್ವಾ, 5 ಲೀಟರ್ಸ್ ಕುಕ್ಕರ್ ಇದು. ಇನ್ನು ಅದನ್ನು ಬಿಟ್ಟರೆ ಬಾಕ್ಸಲ್ಲಿ ಮತ್ತು ಬೇರೆ ಎಂಥ ಸಹ ಇಲ್ಲ. ಇದನ್ನೀಗ ನಾವೀಗ ಅನ್ಬಾಕ್ಸಿಂಗ್ ಮಾಡಿ ಇಲ್ಲಿ ನಿಮಗೆ ಎಲ್ಲ ಒಟ್ಟಿಗೆ ಜೋಡಿಸಿದ್ದೀವಿ. ಇದು 2 ಲೀಟ್ರದ್ದು, ಇದು 3 ಲೀಟ್ರದ್ದು. ಇದಕ್ಕೆ ಎರಡಕ್ಕೂ ಕೂಡ ಒಂದೇ ಒಂದು ಮುಚ್ಚುಳ್ಕ ಸೆಟ್ ಆಗುತ್ತೆ, ಒಂದು ಟಾಪ್ ಸೆಟ್ ಆಗುತ್ತೆ. ಇದು ಕೂಡ ಸೆಟ್ ಆಗುತ್ತೆ, ಹಂಗೆ ಕೊಟ್ಟಿದ್ದಾರೆ. ಇನ್ನು ವಿಷಯ ಕೂಡ ಅದಕ್ಕೆ ನಾವು ಸೆಟ್ ಮಾಡಿದ್ದೀವಿ. ಇನ್ನು ಇದು ಬಂದುಬಿಟ್ಟು ಇದು 2 ಲೀಟ್ರು, ಇದು 3 ಲೀಟ್ರು, ಇದು 5 ಲೀಟ್ರು. ಇದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಸ್ಕ್ರೂ ಮಾಡ್ಕೋಬೇಕು. ಇಡೀ ಹ್ಯಾಂಡಲ್ಸನ್ನು ನಾವು ಸ್ಕ್ರೂ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹ್ಯಾಂಡಲ್ಗಳು ಕೂಡ ಕೊಟ್ಟಿದ್ದಾರೆ ಅವರು. ಇವನ್ನು ಕೂಡ ಇದರೊಳಗೆ ಇಟ್ಟಿದ್ದೀನಿ ಹಾಗೆಯೇ. ಆನಂತರ ಅನ್ಬಾಕ್ಸ್ ಮಾಡಿ ಅವನ್ನ ಮತ್ತೆ ಸೆಟ್ ಮಾಡ್ಕೊಳ್ಳೋದು ಅಂತೇಳಿ. ಕ್ವಾಲಿಟಿ ಇದು ಎಲ್ಲವೂ ಕೂಡ 3 ಕೂಡ ಇಂಡಕ್ಷನ್ ಬೇಸ್ ಆಗಿದೆ.
ಮೂರು ಕೂಡ ಇಂಡಕ್ಷನ್ ಬೇಸು. ಇನ್ನು ನಾವು ಮಾಮೂಲಿ ಗ್ಯಾಸಲ್ಲೂ ಕೂಡ ಬಳಸ್ಕೋಬೋದು. ಅಷ್ಟೇ ಅಲ್ಲದೆ ಇಂಡಕ್ಷನ್ ಒಲೆಗಳು ಬರ್ತಾವಲ್ಲ, ಇಂಡಕ್ಷನ್ ಒಲೆಗಳಲ್ಲೂ ಕೂಡ ನಾವು ಬಳಸ್ಕೋಬೋದು. ಎರಡಕ್ಕೂ ಕೂಡ ಬಳಸ್ಕೊಳ್ಳಿಕ್ಕೆ ಇದು ವರ್ಕ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಇವನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಮೂರು ಕೂಡ ಇಂಡಕ್ಷನ್ ಬೇಸೇ ಇದೆ. ಮೂರು ಕೂಡ ಇಂಡಕ್ಷನ್ ಬೇಸೇ ಇದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಬೇರೆ ಕಂಪ್ನಿದೆಲ್ಲ ತಂದು ನೋಡೋದಕ್ಕಿಂತ ಇದು ಕ್ವಾಲಿಟಿ, ಒಂದು ಪ್ರಾಡಕ್ಟ್ ಕೂಡ ತುಂಬಾ ಕ್ವಾಲಿಟಿ ಇದೆ. ಒಳ್ಳೆ ಗುಣಮಟ್ಟದ ಒಂದು ಮೆಟೀರಿಯಲನ್ನು ಅಲ್ಯೂಮಿನಿಯಂ ಅವರು ಬಳಸಿದ್ದಾರೆ. ಇದು ಕೂಡ ಇಂಡಕ್ಷನ್ ಬೇಸೇ. ಇದು ಕೂಡ ಇಂಡಕ್ಷನ್ ಬೇಸೇ ಇದೆ. ಒಟ್ಟು ಟೋಟಲಿ ಹೇಳಬೇಕು ಅಂದರೆ 2600 ರೂಪಾಯಿಗೆ ವರ್ತ್ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟ್ ಬಳಸ್ಬೋದು. ಇದರಲ್ಲಿ ರಬ್ಬರ್ ಕೂಡ ಅವರೆಲ್ಲ ಸೆಟ್ ಮಾಡಿ ಕೊಟ್ಟಿದ್ದಾರೆ. ರಬ್ಬರ್ ಕೂಡ ಇದೆ. ಏನೂ ಸಹ ಕೊಂಡ್ಕೊಳ್ಳೋಂಥ ಅಗತ್ಯ ಇಲ್ಲ. ಮತ್ತು ಎಲ್ಲ ಕೂಡ ನೋಡಿ ಕ್ವಾಲಿಟಿ ಇದೆ. ಇನ್ನೊಂದು ಟ್ಯಾಪನ್ನು ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ರೆ ಸಪ್ರೇಟ್ 3 ಕುಕ್ಕರ್ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಿ ಕೊಟ್ಟಿರ್ತಕ್ಕಂಥ ಅಮೌಂಟಿಗೆ ವರ್ತ್ ಅಂತಲೇ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇನ್ನು ಇದನ್ನು ಬಳಸಿದ ನಂತರ ಹೇಗಿದೆ ಅಂತ ನಮ್ಮ ಮುಂದಿನ ದಿನಗಳಲ್ಲಿ ಹೇಳ್ಬೋದು. ಬಹುಶಃ ಪ್ರಾಡಕ್ಟ್ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ, ಮೆಟೀರಿಯಲ್ ಕೂಡ ಬಳಸಿರೋದು ನೋಡಿದರೆ. ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೇತ್ರ ಕನ್ನಡ ವ್ಲಾಗ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಈ ವಿಡಿಯೋ ಈಗ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.